हाय हेलो नमस्ते फ्रेंड्स, वेलकम टू माय यूट्यूब चैनल टेक वर्ल्ड विद प्रणिका। फ्रेंड्स, इवत्तिन वीडियोदल्लि रैत विद्यानिधि योजने संबंधपट्टंत ओंदु होस परिष्कृत आदेशद माहितिन निम्म मुंदे तिळिसिकोड्तीनि। तप्पदे वीडियोन स्किप माडोदक्के कोनेवरेगू नोडि, हागे निमगे इष्ट आद्रे ओंदु लाइक माडि, शेर माडि, सब्सक्राइब माडि। ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಎಸ್ ಎಸ್ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಅಪ್ಲೈ ಮಾಡ್ತಾ ಇರಬೇಕಾದ್ರೆ ಫ್ರೂಟ್ಸ್ ಐ ಡಿ, ರೈತ ವಿದ್ಯಾನಿ ಸ್ಕಾಲರ್ಶಿಪ್ಗೆ ಹಾಕುವಂಥ ಫ್ರೂಟ್ಸ್ ಐ ಡಿನ ಕೇಳ್ತಾ ಇಲ್ಲ, ಇದಕ್ಕೇನು ಕಾರಣ? ಮತ್ತು ಆಲ್ರೆಡಿ ನಾವು ಸಾಕಷ್ಟು ಜನ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ದೀವಿ, ಅಲ್ಲಿ ಯಾವುದೇ ಒಂಥರ ಫ್ರೂಟ್ಸ್ ಐ ಡಿನ ಕೇಳ್ತಾ ಇಲ್ಲ, ಹಾಗಾಗಿ ಸ್ಕಾಲರ್ಶಿಪ್ ಬರುತ್ತೋ ಅಥವಾ ಇಲ್ಲೋ, ಹಾಗಾದರೆ ಬರೋದಾದ್ರೆ ಏನು ಡಾಕ್ಯುಮೆಂಟ್ಸ್ ಮುಖಾಂತರ ನಮಗೆ ಸ್ಕಾಲರ್ಶಿಪ್ ಜಮಾ ಮಾಡ್ತಾರೆ ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೇಳಿದರು. ಈ ಬಗ್ಗೆ ಸರ್ಕಾರ ಒಂದು ಪರಿಷ್ಕೃತ ಆದೇಶವನ್ನು ಕೂಡ ಹೊರಡಿಸಿದೆ, ನಿನ್ನೆ ತಾನೇ ಬಂದಿರತಕ್ಕಂಥ ಒಂದು ಆದೇಶ ಕಾಪಿನ ಕೂಡ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ರೈತ ವಿದ್ಯಾನಿ ಸ್ಕಾಲರ್ಶಿಪ್ ಯಾರ್ಯಾರಿಗೆ ಎಲಿಜಿಬಲ್ ಇದ್ದಾರೆ, ಮತ್ತು ಮನೆಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಸಿಗುತ್ತಾ ಅಥವಾ ಇಲ್ಲ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಸಿ ಎಂ ಸ್ಕಾಲರ್ಶಿಪ್ ರೈತ ಮಕ್ಕಳ ಉನ್ನತ ಶಿಕ್ಷಣವನ್ನು ಪ್ರೋತ್ಸಾಹ ಮಾಡ್ಕೊಳ್ಳಿಕ್ಕೆ ಹೊಸ ಶಿಷ್ಯವೇತನ ಜಾರಿಯನ್ನು ದಿನಾಂಕ 28/7/2021 ಮಾನ್ಯ ಮುಖ್ಯಮಂತ್ರಿಯಾದ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಘೋಷಣೆ ಕೂಡ ಮಾಡಿದರು. ಆ ಘೋಷಣೆ ಪ್ರಕಾರ ಏನಪ್ಪಾ ಅಂದರೆ, ಈ ಮುಂಚೆ ಒಂದು ಕೆಲವೊಂದು ಕಂಡೀಷನ್ಸ್ ಹಾಕಿದ್ರು, ಏನಂದರೆ ಯಾವುದಾದ್ರು ಬೇರೆ ಸ್ಕಾಲರ್ಶಿಪ್ ಪಡಿತಾ ಇದ್ರು ಅಂದರೆ ನೀವು ಈ ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಇಲ್ಲ, ಈ ಬೇರೆ ಸ್ಕಾಲರ್ಶಿಪ್ಗೆ ಹಾಕಿದರೆ ಈ ಸ್ಕಾಲರ್ಶಿಪ್ ಬರೋದಿಲ್ಲ ಅಂತ ಸಾಕಷ್ಟು ಕಂಡೀಷನ್ಸ್ನ ಹಾಕಿದ್ರು. ಆ ಕಂಡೀಷನ್ಸ್ನ ಕೂಡ ರಿವೈಸ್ ಮಾಡಿದರೆ, ತಿದ್ದುಪಡಿ ಮಾಡಿದರೆ, ಪರಿಷ್ಕೃತ ಸುತ್ತೋಲೆ ಕೂಡ ಹೊರಡಿಸಿದ್ದಾರೆ. ಅದರ ಪ್ರಕಾರ ಏನಪ್ಪಾ ಅಂದರೆ, ನಿಮಗೆ ಸ್ಕಾಲರ್ಶಿಪ್ ಅಮೌಂಟ್ನಲ್ಲಿ ಏನೂ ವೇರಿಯೇಷನ್ಸ್ ಇಲ್ಲ. ರೈತ ವಿದ್ಯಾನಿ ಸ್ಕಾಲರ್ಶಿಪ್ ಮುಂಚೆ ಅಮೌಂಟ್ ಎಷ್ಟು ಬರ್ತಾಯಿತ್ತು, ಪದವಿ ಮುಂಚೆ ಪಿ ವಿ ಸಿ ಐ ಟಿ ಐ ಓದಿದ್ರೆ ಎಷ್ಟು ಬರ್ತಾಯಿತ್ತು, 2,000, 3,000, ಮತ್ತು ಅದೇ ಬಿ ಎ, ಬಿ ಎಸ್ ಸಿ, ಬಿ ಕಾಮ್, ಎಂ ಬಿ ಬಿ ಎಸ್, ಬಿ ಇ, ಬಿ ಟೆಕ್ ಬಿಟ್ಟು ಬೇರೆ ಏನಾದರೂ ನಾನ್ ಟೆಕ್ನಿಕಲ್ ಕೋರ್ಸ್ ಓದಿದ್ರೆ 5,000, 5,500, ಮತ್ತು ಎಲ್ ಎಲ್ ಬಿ ಪ್ಯಾರಾಮೆಡಿಕಲ್, ಬಿ ಫಾರ್ಮ್, ನರ್ಸಿಂಗ್ ಓದ್ತಾಯಿದ್ರೆ 7,500, 8,000, ಮತ್ತು ಎಂ ಬಿ ಬಿ ಎಸ್, ಬಿ ಇ, ಬಿ ಟೆಕ್, ಮತ್ತು ಎಲ್ಲ ಸ್ನಾತಕೋತ್ತರ ಕೋರ್ಸ್ಗಳು ಓದ್ತಾಯಿದ್ರೆ ಅವ್ರು 10,000 ಮತ್ತು 11,000 ಬರ್ತಾಯಿತ್ತು. ಅದಕ್ಕೆ ಕೆಲವೊಂದು ಕಂಡೀಷನ್ಸ್ ಕೂಡ ಹಾಕಿದ್ರೆ, ಏನಂದರೆ ಯಾವುದೇ ಒಂದು ಭಾಗದಲ್ಲಿ ಉಳುಮೆ ಮಾಡಬೇಕು, ಮತ್ತು ಅವರು ತಮ್ಮ ಹೆಸರನ್ನು ಜಮೀನಿನ ಹೊಂದಿರಬೇಕು, ಅವ್ರ ತಂದೆ ತಾಯಿ ಅಂತ ಕೆಲವೊಂದು ಕಂಡೀಷನ್ಸ್ ಹಾಕಿದ್ರು. ಮತ್ತು ನೀವೇನಪ್ಪ ಅಂದರೆ ಈ ಸ್ಕಾಲರ್ಶಿಪ್ ಪಡಿತಾ ಇದ್ರೆ ಅಂದರೆ ಬೇರೆ ಯಾವುದಾದ್ರು ಈ ಸ್ಕಾಲರ್ಶಿಪ್ ಸಿಗೋದಿಲ್ಲ ಅಂತಲೂ ಕೂಡ ಹಾಕಿದ್ರು. ಆಮೇಲೆ ತಂದೆ ತಾಯಿ ಇಬ್ಬರು ಹೆಸರಲ್ಲಿ ಯಾವ್ದಾದ್ರು ಕೃಷಿ ಜಮೀನು ಹೊಂದಿರಬೇಕು ಅಂತ ಕೂಡ ಹಾಕಿದ್ರು. ಬಟ್ ಅದನ್ನೆಲ್ಲ ತಿದ್ದುಪಡಿ ಮಾಡಿದ್ದಾರೆ ಈಗ. ಅದರಲ್ಲಿ ತಿದ್ದುಪಡಿಯಲ್ಲಿ ಏನು ಆದೇಶ ಹೊರಡಿಸಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಹೊಸ ಸ್ಕಾಲರ್ಶಿಪ್ ಅನ್ವಯ ಪ್ರಕಾರ, ಹೊಸ ಒಂದು ತಿದ್ದುಪಡಿ ಪ್ರಕಾರ ಏನು ಆದೇಶ ಹೊರಡಿಸಿದ್ದಾರೆ ಅಂತಂದರೆ, ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಹೊಸ ಒಂದು ಮಾಹಿತಿ ಇವತ್ತಿನ ತಾನೇ ಪಬ್ಲಿಷ್ ಆಗಿರ್ತಕ್ಕಂಥ ಒಂದು ಮಾಹಿತಿನೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಮುಂಚೆ ಏನಿದೆ, ರೈತ ವಿದ್ಯಾನಿಧಿ ಕುಟುಂಬದ ಎಲ್ಲ ಮಕ್ಕಳಿಗೆ ಕೂಡ ಸ್ಕಾಲರ್ಶಿಪ್ ಸಿಗ್ತಾ ಇದ್ದಿಲ್ಲ, ಈಗ ಅದನ್ನು ತಿದ್ದುಪಡಿ ಮಾಡಿದ್ದಾರೆ. ಅದರ ಪ್ರಕಾರ ಏನಪ್ಪ ಅಂದರೆ, 70,000 ಮಕ್ಕಳಿಗೆ ಒಂದೇ ದಿನ ಸ್ಕಾಲರ್ಶಿಪ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ನೀವು ಅರ್ಜಿನೂ ಕೂಡ ಸಲ್ಲಿಸಬೇಕಾಗಿಲ್ಲ. ಹಾಗಾದರೆ ಅರ್ಜಿ ಸಲ್ಲಿಸದೇ ಇದ್ದರೆ ಯಾವ ಥರ ಸ್ಕಾಲರ್ಶಿಪ್ ಬರುತ್ತೆ ಅಂತಲೂ ಕೇಳ್ಬೋದು. ನೋಡಿ ಫ್ರೆಂಡ್ಸ್, ನೀವು ಅರ್ಜಿ ಸಲ್ಲಿಸದೇ ಇದ್ದರೂ ಕೂಡ ನಿಮ್ಗೆ ಸ್ಕಾಲರ್ಶಿಪ್ ಬರುತ್ತೆ. ಈ ನಿಯಮಗಳನ್ನ ಸರಳೀಕರಣ ಕೂಡ ಮಾಡಿದ್ದಾರೆ ಕರ್ನಾಟಕ ಸರ್ಕಾರದ ವತಿಯಿಂದ. ಸೊ ಆಮೇಲೆ ಯಾವುದೇ ಒಂದು ಅರ್ಜಿ ಸಲ್ಲಿಸದೇ ವಿದ್ಯಾರ್ಥಿ ವೇತನ ಕೊಡುವಂಥ ರಾಜ್ಯ ಯಾವುದಾದ್ರೆ, ಅದು ಕರ್ನಾಟಕ ರಾಜ್ಯ ಅಂತಲೂ ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅರ್ಜಿ ಸಲ್ಲಿಸಿದ ಶಿಷ್ಯ ವೇತನವನ್ನು ನೀಡುವ ದೇಶದ ಮೊದಲ ಯೋಜನೆ ಏನಪ್ಪ ಅಂದರೆ ನಮ್ಮ ಕರ್ನಾಟಕ ರಾಜ್ಯ ಅಂಥೇಳಿ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಹಾಗಾಗಿ ಕೃಷಿ ಇಲಾಖೆಯಲ್ಲಿ ಯಾರ್ಯಾರು ಸ್ಕಾಲರ್ಶಿಪ್ ಪಡಿತಾ ಇದ್ರು ಅವರೆಲ್ಲರೂ ಕೂಡ ಇದು ಎಲಿಜಿಬಲ್ ಆಗುತ್ತೆ. ರೈತ ವಿದ್ಯಾನಿಧಿ ಯೋಜನೆಯನ್ನು ಮಾರ್ಪಡಿಸುವ ಮೂಲಕ ರಾಜ್ಯ ಸರ್ಕಾರ ಏನಂದರೆ ಯೋಜನೆಗೆ ರೈತ ಕುಟುಂಬದ ಎಲ್ಲ ಮಕ್ಕಳಿಗೆ ಕೂಡ ವಿದ್ಯಾನಿಧಿ ಯೋಜನೆ, ರೈತ ವಿದ್ಯಾನಿಧಿ ಯೋಜನೆ ಮುಖಾಂತರ ಸ್ಕಾಲರ್ಶಿಪ್ನ ಕೊಡ್ತಾ ಇದೆ. ಅದರ ಪ್ರಕಾರ ಏನಪ್ಪ ಅಂದರೆ ಆದೇಶವನ್ನು ಮಾರ್ಪಾಡನ್ನು ಕೂಡ ಮಾಡಿದ್ದಾರೆ. ಒಂದೇ ದಿನ 70,000 ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ಸ್ಕಾಲರ್ಶಿಪ್ನ ಕೂಡ ಸ್ಯಾಂಕ್ಷನ್ ಮಾಡಿದ್ದೀವಿ ಅಂತ ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಏನಪ್ಪ, ಏನು ತಿದ್ದುಪಡಿ ಮಾಡಿದ್ದಾರೆ, ರೈತ ಮಕ್ಕಳಿಗೆ ಅಷ್ಟೇ ಅಲ್ಲ, ಈ ಮೊದಲು ವಿದ್ಯಾನಿಧಿ ಮಿತಿಗೊಳಿಸಿದ ಸರ್ಕಾರ ಆದೇಶವನ್ನು ಮಾರ್ಪಾಡು ಮಾಡಿ ಸರ್ಕಾರದ ಎಲ್ಲ ಮಕ್ಕಳಿಗೂ ಕೂಡ, ರೈತ ಕುಟುಂಬದ ಎಲ್ಲ ಮಕ್ಕಳಿಗೂ ಕೂಡ ಸರ್ಕಾರ ವಿದ್ಯಾನಿಧಿ ನೀಡುವಂಥ ಆದೇಶವನ್ನು ಕೂಡ ಮಾಡಿದೆ. ಅಲ್ಲದೆ ರಾಜ್ಯ ಸರ್ಕಾರದ ಯಾವುದೇ ಇಲಾಖೆಯಿಂದ ಯಾವುದೇ ರೀತಿಯ ವಿದ್ಯಾರ್ಥಿಗಳನ್ನು ಪಡೆದಿದ್ದರೂ ಕೂಡ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ಗೆ ರೈತ ಮಕ್ಕಳು ಅರ್ಜಿ ಸಲ್ಲಿಸಿದೇ ಅವರಿಗೆ ಸ್ಕಾಲರ್ಶಿಪ್ ಕೊಡಬೇಕು ಅನ್ನೋ ಒಂದು ತಿದ್ದುಪಡಿ ಅಥವಾ ಮಾರ್ಪಾಡನ್ನು ಕೂಡ ಹಾಕಿದ್ದಾರೆ ಫ್ರೆಂಡ್ಸ್. ಅದರ ಪ್ರಕಾರ ನೀವು ಇನ್ನು ಮುಂದೆ ಅರ್ಜಿ ಸಲ್ಲಿಸೋ ಅವಶ್ಯಕತೆ ಇಲ್ಲ, ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ. ನೋಡಿ, ರೈತ ಮಕ್ಕಳಿಗೆ ಏನಪ್ಪ ಅಂದರೆ ಯಾವುದೇ ರೀತಿಯ ಅರ್ಜಿಯನ್ನು ಸಲ್ಲಿಸೋ ಒಂದು ಅವಶ್ಯಕತೆ ಇಲ್ಲ. ಆಮೇಲೆ ಅರ್ಜಿ ಸಲ್ಲಿಸದೇ ಇದ್ದರೂ ಎಲ್ಲ ರೈತರ ಮಕ್ಕಳು ಕೂಡ ಈ ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಅರ್ಹರನ್ನು ತಿಳಿಸಿದೆ. ಮುಖ್ಯವಾಗಿ ವಿದ್ಯಾನಿಧಿ ಯೋಜನೆ ಮುಖಾಂತರ ಏನಂದರೆ ಅರ್ಜಿ ಸಲ್ಲಿಸುವಂತಿಲ್ಲ, ಅರ್ಜಿ ಸಲ್ಲಿಸಿದ ಖಾತೆಗೆ ವಿದ್ಯಾನಿಧಿ ಮೊತ್ತ ಜಮೆ ಆಗಲಿದೆ. ಸರ್ಕಾರ ಹೊರಡಿಸತಕ್ಕಂಥ ಆದೇಶ ಈ ಮುಂಚೆ ಏನಿತ್ತಲ್ಲ, ಅದನ್ನೇ ನಾನಾ ಗೊಂದಲಗಳಿಗೆ ಕಾರಣ ಆಗಿತ್ತು. ಅದನ್ನು ತಿದ್ದುಪಡಿ ಮಾಡಿ ಕೇವಲ 16,000 ಮಕ್ಕಳಿಗಷ್ಟೇ ಮುಂಚೆ ಲಭ್ಯ ಆಗ್ತಾ ಇತ್ತು. ನೋಡಿ, ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ. ಏನಂದರೆ ಈ ಮುಂಚೆ ಏನಪ್ಪ ಅಂದರೆ ಅವ್ರ ಪ್ರಕಾರ ಏನಂದರೆ ಯಾರು ಎಲಿಜಿಬಲ್ ಇದ್ದಾರಲ್ಲ, ಯಾರು ಬೇರೆ ಸ್ಕಾಲರ್ಶಿಪ್ ಪಡಿತಾ ಇದ್ದವ್ರಿಗೆ ಎಲಿಜಿಬಲ್ ಇಲ್ಲ ಅಂದರೆ ಅದ್ರ ಪ್ರಕಾರ ಏನಿದೆ ಕೆಲವು 16,000 ಮಕ್ಕಳಿಗೆ ಅಷ್ಟೇ ಸಿಗ್ತಾ ಇತ್ತು. ಇನ್ನು ಮುಂದೆ ಏನಪ್ಪ ಅಂದರೆ ಅರ್ಜಿ ಸಲ್ಲಿಸದೇ ವಿದ್ಯಾನಿಧಿ ಸ್ಕಾಲರ್ಶಿಪ್ ಪಡಿತೀವಿ, ಅದು ಯಾವ ಥರ ಅಂದರೆ ವಿದ್ಯಾನಿಧಿ ಸಂಬಂಧಿಸಿದ ರಾಜ್ಯ ವಿದ್ಯಾರ್ಥಿ ವೇತನ, ಎಸ್ ಎಸ್ ಪಿ ತಂತ್ರಾಂಶ, ಕೃಷಿ ಇಲಾಖೆ ಮತ್ತು ರೈತರ ನೋಂದಣಿ ಮಾಡಿರ್ತಕ್ಕಂಥ ಫ್ರೂಟ್ಸ್ ಐ ಡಿ ತಂತ್ರಾಂಶವನ್ನು, ಪಡಿತರ ಚೀಟಿ ವಿದರ್ಸು, ಕುಟುಂಬ ತಂತ್ರಾಂಶ ಸೇರಿ 3 ತಂತ್ರಾಂಶವನ್ನು ಸರ್ಕಾರ ಆನ್ಲೈನ್ ಮೂಲಕ ಈ ಆಡಳಿತಗಳಿಗೆ ಇಂಟಿಗ್ರೇಟೆಡ್ ಮಾಡಿದೆ. ಅಂದರೆ ನಿಮ್ಮ ಸ್ಕಾಲರ್ಶಿಪ್ ಅಂದರೆ ಎಸ್ ಎಸ್ ಪಿ ಏನಾಗ್ತೀರ ಅದನ್ನು, ಮತ್ತು ಅದರ ಜೊತೆಗೆ ಫ್ರೂಟ್ಸ್ ಐ ಡಿ ತಂತ್ರಾಂಶ, ಮತ್ತು ಅದರ ಜೊತೆಗೆ ನಿಮ್ಮ ಬಿ ಪಿ ಎಲ್ ಕುಟುಂಬದವರು ಹೊಂದಿರತಕ್ಕಂಥ
ನಿಮ್ಮ ರೇಷನ್ ಕಾರ್ಡ್ ಈ ಮೂರು ಸಾಫ್ಟ್ವೇರ್ನ ಲಿಂಕ್ ಮಾಡಿರೋ ಮುಖಾಂತರ ಅಂದರೆ ಕುಟುಂಬ ತಂತ್ರಾಂಶದಲ್ಲಿ ಏನಪ್ಪ ಅಂದರೆ ಶಿಕ್ಷಣದಲ್ಲಿ ಯಾರು ಓದ್ತಾ ಇದ್ದಾರೆ ಅವ್ರ ಮಕ್ಕಳು ಪ್ರವೇಶ ಪಡೆದ ನಂತರ SSB ತಂತ್ರಾಂಶದಲ್ಲಿ ಮಕ್ಕಳು ಕುಟುಂಬಸ್ಥರ ಆಧಾರ್ ನೋಂದಣಿ ಆದಾಗ ಮಕ್ಕಳ ಬ್ಯಾಂಕ್ ಖಾತೆಗೆ ನೋಂದಣಿ ಆಗುವುದರಿಂದ ಒಂದೇ ಆನ್ಲೈನ್ ವೇದಿಕೆಯಲ್ಲಿ ರೈತರ ಕುಟುಂಬದ ಮಾಹಿತಿ ಪಡೆಯೋದರಿಂದ ರೈತ ಮಕ್ಕಳನ್ನ ಗುರುತಿಸಿ ಅವರಿಗೆ ಸ್ಕಾಲರ್ಶಿಪ್ ನೀಡಲಿಕ್ಕೆ ಈಸಿ ಆಗುತ್ತೆ ಅಂತ ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ. ಹಾಗಾಗಿ ಏನಪ್ಪ ಅಂದರೆ ಇನ್ನು ಮುಂದೆ ನೀವು ಯಾವುದೇ ಒಂದು ಅರ್ಜಿ ಸಲ್ಲಿಸಿದ್ರು ಕೂಡ ಕೇವಲ SSB ನ ಅಪ್ಲಿಕೇಶನ್ ಹಾಕಿದ್ರು ಕೂಡ ಏನಂದರೆ ನೀವು ಎಲಿಜಿಬಲ್ ಇರ್ತಾರೆ. ಆಮೇಲೆ ನಿಮ್ಮ ರೇಷನ್ ಕಾರ್ಡಲ್ಲಿ ಆಧಾರ್ ನಂಬರ್ ಲಿಂಕ್ ಮಾಡಿಸಿದ್ರು ಕೂಡ ಎಲಿಜಿಬಲ್ ಇರ್ತಾರೆ. ಹಾಗಾಗಿ ಇದಕ್ಕೆ ಏನು ಕಾರಣಪ್ಪ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಕೃಷಿ ಜಮೀನುಗಳನ್ನು ಭಾಗಶಃ ಇನ್ನೂ ಹಂಚಿಕೆ ಆಗದೆ ಉಳಿದಿರೋದ್ರಿಂದ ಜೀವನಕ್ಕಾಗಿ ಅಣ್ಣ ತಮ್ಮಂದಿರು ತಮ್ಮ ಕೃಷಿ ಜಮೀನಲ್ಲಿ ಉಳಿವೆ ಮಾಡ್ತಿದ್ರು ಕೂಡ ಅಂಥ ಮಾಲೀಕತ್ವದ ಅಜ್ಜ ಅಥವಾ ತಾತನ ಹೆಸರನ್ನ ಇರ್ತವೆ ಅಥವಾ ಮೊಮ್ಮಕ್ಕಳ ಹೆಸರನ್ನ ಇರ್ತವೆ. ಸೊ ಅಂಥ ಮಕ್ಕಳಿಗೆ ಏನಪ್ಪ ಅಂದರೆ ರೈತ ಮಕ್ಕಳನ್ನು ಗುರುತಿಸಲು ಗೊಂದಲ ಆಗಿತ್ತು. ಅದನ್ನು ಅನಾಕ ಇಲಾಖೆ ನಿಗಮಗಳು ಏನಪ್ಪ ಅಂದರೆ ತುಂಬಾ ತೊಂದರೆ ಅನುಭವಿಸ್ತಾ ಇದ್ರಿ. ನಾನು ಮನಗಂಡಂಥ ರಾಜ್ಯ ಸರ್ಕಾರ ಏನು ಮಾಡಿದೆ ಅಂದರೆ ಹೊಸ ಒಂದು ತಿದ್ದುಪಡಿ ಮಾಡಿ ಇನ್ನು ಮುಂದೆ ನೀವು ಯಾವುದೇ ಒಂದು ಅರ್ಜಿ ಸಲ್ಲಿಸೋ ಅವಶ್ಯಕತೆ ಇಲ್ಲ. ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ಗೆ ಮತ್ತು ಅದರ ಜೊತೆಗೆ ನಿಮ್ಮ SSB ಅಪ್ಲಿಕೇಶನ್ಗೆ ಎಲ್ಲ ಲಿಂಕ್ ಇತ್ತಂದರೆ ಆಟೋಮೆಟಿಕ್ಲಿ ನೀನು ಒಂದೇ ದಿನ 70,000 ಮಕ್ಕಳಿಗೆ ಏನಪ್ಪ ಅಂದರೆ ರೈತ ವಿದ್ಯಾರ್ಥಿ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಕೂಡ ಆಗಿದೆ. ಅದ್ರ ಬಗ್ಗೆ ಒಂದು ಸಪ್ರೇಟಾಗಿ ವಿಡಿಯೋ ಕೂಡ ಮಾಡಿ ಹಾಕ್ತೀನಿ, ತೋರಿಸ್ತೀನಿ ನಿಮಗೆ ಯಾವ ಥರ ಸ್ಯಾಂಕ್ಷನ್ ಆಗಿದೆ, ಯಾರ್ಯಾರಿಗೆ ಸ್ಯಾಂಕ್ಷನ್ ಆಗಿದೆ ಅಂತ ಕೂಡ. ಸೊ ಇದು ಲೇಟೆಸ್ಟಾಗಿಂದ ಅಪ್ಡೇಟು. ಹಾಗಾಗಿ ಯಾರು ವಿದ್ಯಾರ್ಥಿಗಳು ಕೂಡ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ನೀವು ರೈತ ಕುಟುಂಬದ ಎಲ್ಲ ಮಕ್ಕಳಿಗೆ ಕೂಡ ಏನಾದರೂ ಅರ್ಹರಿದ್ರೆ ನೀವು ಅರ್ಜಿ ಸಲ್ಲಿಸೋ ಅವಶ್ಯಕತೆಯೂ ಕೂಡ ಅಲ್ಲ. ಇದು ಹೊಸದಾಗಿ ಬಂದಿರತಕ್ಕಂಥ ಆದೇಶ ಕಾಪಿನೂ ಕೂಡ ನಿಮಗೆ ಇನ್ನೇನು ಸಪ್ರೇಟಾಗಿ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ಲೇಟೆಸ್ಟಾಗಿಂದ ಅಪ್ಡೇಟು. ಹಾಗಾಗಿ ಯಾರ್ಯಾರು ವಿದ್ಯಾರ್ಥಿಗಳಿಗೆ ಈ ತಿಳಿಸಿದಂಥ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಥ್ಯಾಂಕ್ಸ್ ಫಾರ್ ವಾಚಿಂಗ್ ದ ವಿಡಿಯೋ.